It's all about humanity. About another vlog, and this is Vincent Hitesh, and ಇವತ್ತು ಇದು ಟ್ರಾವೆಲ್ ವ್ಲಾಗ್ ಅಲ್ಲ. ಆ್ಯಕ್ಚುಲಿ ಇದು ಬಂದುಬಿಟ್ಟು ನಾವು ಸೌಂಡ್ ತೊಗೊತಾ ಇದೀವಿ ಹೊಸದು. ಸೊ ಆ್ಯಕ್ಚುಲಿ ಸೌಂಡ್ ತೊಗೊತಾ ಇದೀವಿ ಆ್ಯಂಡ್ ಇಟ್ಸ್ ಅ ಪೋಪ್ ಸೌಂಡ್. ಇನ್ನು ಎಲ್ಲ ಅನ್ಲೋಡ್ ಆಗ್ತಿದೆ. ನಮ್ಮದು ಗಾಡಿ ಅಲ್ಲಿ ನಿಂತಿದೆ, ನಮ್ಮದು ಕಂಟೈನರು. ಈ ಗಾಡಿ ಅನ್ಲೋಡ್ ಆಗಿದ ತಕ್ಷಣ ನಮ್ಮದು ಲೋಡ್ ಮಾಡಬೇಕು. ಸೊ ಸೌಂಡ್ ತೋರಿಸ್ತೀನಿ, ಜಸ್ಟ್ ಚೆಕ್ ದ ವಿಜುವಲ್ಸ್. ಮತ್ತು ನಾವು ತೊಗೊಂಡಿರೋದು ಬಂದುಬಿಟ್ಟು ಇದು ಬಂದುಬಿಟ್ಟು ಹಾರನ್ ಲೋಡೆಡು TT-218B ಸಬ್. ಇದು TT-212 ಇದು ಟಾಪ್. ಇದು ಫ್ಲೈನ್ 2:12, ಇದು 2:18. ದಿಸ್ ಇಸ್ 2:18 ಆ್ಯಂಡ್ ದಿಸ್ ಇಸ್ 2:12. ಎಲ್ಲ ಫ್ಲೈನ್. सीधा सीधा ये रख दे अबुल, खड़ा कर दो, सीधा खड़ा करके रख दे सीधा. This is what happens after loading. Full on sweat. Actually time in like 9:30 and temperature 32, 33 something ಏನೋ ಇದೆ. Hell. ಆ್ಯಂಡ್ ಡೆಲಿವರಿ ತೊಗೊಂಡಿದ್ದಾಯಿತು. ಚರ್ಚ್ ಹತ್ರ ಬಂದರೆ ಈಗ. ಸೊ ಅನ್ಬಾಕ್ಸಿಂಗ್ ನಡೀತಾ ಐತೆ. ಆ್ಯಂಡ್ ಇನ್ನೊಂದು ಹೇಳೋದು ಮಾತಾಡಿದೆ, ಇವಾಗ ತಂದಿರೋ ಸೌಂಡ್ ಸಿಸ್ಟಮ್ ಬಂದುಬಿಟ್ಟು ನಮ್ಮ ಇಂಡಿಯಾಗೆ 4th, ಕರ್ನಾಟಕಕ್ಕೆ 1st ಡೆಲಿವರಿ ನಮ್ಮದೇ. ಆ್ಯಂಡ್ ಬಿಕಾಸ್ ಇಟ್ಸ್ ಪವರ್ಡ್ ಯಾರ ಹತ್ರನೂ ಇಲ್ಲ. ಸೊ ಅನ್ಬಾಕ್ಸಿಂಗ್ ನಡೀತೈತೆ. ನಮ್ಮಪ್ಪ ಅಲ್ಲೇ ಇದ್ದಾರೆ. ಸೊ ಚರ್ಚ್ ಹತ್ರನೇ ಇದ್ದೀವಿ. ಸೊ
इधर आ इधर कौन सा देगा पहले इधर को जो सामने अभी मैं उठा ये लुबाना ऐसा ऐसा इधर के तरफ पहले बता हम वीडियो बना रहे हैं वो गैप इसके अंदर आना ಗ್ಯಾಪ್ ಇದೆ ಗ್ಯಾಪ್ ಗ್ಯಾಪ್ ಇನ್ನು ಆ ಕಡೆ ಎತ್ತಬೇಕು ಮೇಲೆ ಹಿಂದೆಗಡೆ ಲಾಕ್ ಹಾಕ್ಬೇಕು ಅದೇ ಅದೇ ಬಂದಿಲ್ಲ ಇಬ್ರು ऊपर नीचे का लॉक डाउन है नीचे का ऊपर भाई ऊपर लॉक नहीं होता लग वो टूट गया देखो टूट गया इथे बराबर निकाला इथे नो डिफरेंस ನಂದಿನಿ ಇದು ಉತ್ತಮ ನಂದಿನಿ ಅವ್ರನ್ನೆಲ್ಲ ಅದ್ರೊಳಗೆ